ಸರ್, ಇಲ್ಲ ಸರ್, ನೋಡೋಣ. ಯಾಕಂದ್ರೆ ಎಲ್ಲರೂ ಹಣ ಹೆಂಡ ತೋರಿಸ್ಕೊಂಡೇ ಬರ್ತಾ ಇದ್ದಾರೆ. ಸೊ ಈ ಸತಿ ನೋಡೋಣ. ಏನಕ್ಕೆ ನಡೀತಿರೋದು ಉಚಿತನ ಅಲ್ವಾ ಅಮ್ಮ? ಅಂದರೆ ಹಣ ಹಂಚಿ ಓಟನ್ನ ಅಲ್ಲ, ಹಣ ಹಂಚಿ ಓಟಿಸ್ಕೊಳ್ಳೋದು ಕರೆಕ್ಟು, ಜಾತಿ ಬಗ್ಗೆ ಮಾತಾಡೋದು ಕರೆಕ್ಟು, ಮಾಧ್ಯಮಗಳಲ್ಲಿ ಕೂತ್ಕೊಂಡು ಒಬ್ಬರನ್ನೊಬ್ಬರು ಬೈಯೋದು ಕರೆಕ್ಟು, ಅವರ ಫ್ಯಾಮಿಲಿನ ಅವ್ರ ಬ್ಯಾಕ್ಗ್ರೌಂಡ್ ಎಲ್ಲ ಬೈಯೋದು ಕರೆಕ್ಟು, ಇದು ಹುಚ್ಚತನ ಅಲ್ಲ. ಜನಗಳಿಗೆ ಏನು ಬೇಕು ಅಂತ ಮಾತಾಡಿದಾಗ ಅದು ಹುಚ್ಚತನ ಆಗೋಂಗಿದ್ರೆ ಈ ಹುಚ್ಚತನನೇ ಕರೆಕ್ಟ್ ಅಮ್ಮ. ನನ್ನ ಪ್ರಕಾರ ಹುಚ್ಚರೇ ಬೇಕಾಗಿರೋದು ಈ ದೇಶಕ್ಕೆ. ಸರ್, ಘಟಾನುಘಟಿಗಳ ನಡುವೆ ಯುದ್ಧ ನಡೀತಿರೋ ಥರ ವೈಭವೀಕರಣ ಆಗೋಗ್ಬಿಟ್ಟಿದೆ ಸರ್ ಎಲೆಕ್ಷನ್ ಅಂದರೆ. ಆ್ಯಕ್ಚುಲಿ ಎಲೆಕ್ಷನ್ ಅಂದರೆ ಪ್ರಜೆಗಳು ವೈಭವೀಕರಣ ಮಾಡ್ಬೇಕು ಸರ್, ವಿಚಾರಗಳಲ್ಲಿ ಗಲಾಟೆಗಳಾಗಬೇಕು. ಪ್ರಜೆಗಳಿಗೆ ಯಾವ ರೀತಿ ಇನ್ನು 5 ವರ್ಷ ಆಗಲಿತ್ತ ಏನು ಬದಲಾವಣೆ ಮಾಡ್ಬೋದು, ಈಗಿರೋ ಟೆಕ್ನಾಲಜಿ ಯೂಸ್ ಮಾಡಿ ಯಾವ ರೀತಿ ಪಾರದರ್ಶಕತೆ ತರ್ಬೋದು, ಇದೆಲ್ಲ ಬಹಳ ಮುಖ್ಯವಾದ ವಿಚಾರ. ಯಾವುದೇ ನಿರ್ಧಾರ ತಗೊಳ್ಳಲ್ಲ ಸರ್, ಗೆದ್ದಿರೋರು ಯಾವುದೇ ನಿರ್ಧಾರ ತಗೊಳ್ಳಲ್ಲ. ನಾಳೆ ಗೆದ್ದರೂ ಕೂಡ ಮತ್ತೆ ಜನನ್ನೇ ಕೇಳ್ತೀವಿ, ಜನಕ್ಕೆ ಯಾವ ಪಕ್ಷ ಬೇಕಾಗಿರುತ್ತೆ ಅದನ್ನೇ ಬೆಂಬಲ ಕೊಡ್ತೀವಿ. ಜನನ್ನೇ ಕೇಳ್ತೀವಿ ನಿಮ್ಗೆ ಏನಾಗಬೇಕಾಗಿದೆ ಕಂಡೀಷನ್ಸ್ ಹೇಳಿ, ಆ ಕಂಡೀಷನ್ಸ್ ಇಟ್ಕೊಂಡೇ ಸಪೋರ್ಟ್ ಕೊಡ್ತೀವಿ ಸರ್. ಅಧಿಕಾರಕ್ಕೋಸ್ಕರ ಮಾತ್ರ ನಾವು ಒಂದು ಪಕ್ಷಕ್ಕೆ ಸಪೋರ್ಟ್ ಕೊಡಲ್ಲ ಸರ್, ಅಧಿಕಾರಕ್ಕೋಸ್ಕರ ಒಂದು ಪಕ್ಷದ ಜೊತೆ ಸೇರಲ್ಲ ಸರ್. ಒಂದು ಕಾಲದಲ್ಲಿ ರಾಜರ ಆಡಳಿತ ಇತ್ತು, ಅದು ಬೇಡ ಅಂದ್ಬಿಟ್ಟು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂತು. ಬಟ್ ಅದು ನೇಚರ್ ಲಾ ಹೆಂಗಿದೆ ಅಂದರೆ ಮತ್ತೆ ಅದು ಹಣ ಇರೋ ಕಡೆನೇ ಎಳ್ಕೊಂಡೋಗುತ್ತೆ. ಈಗ ಪ್ರಜಾಪ್ರಭುತ್ವ ಮತ್ತೆ ಒಂದು 20% ಜನ ಪ್ರಭಾವಿ ಜನಗಳು ಹಣ ಇರೋರು, ಒಂಥರ ರಾಜಕಾರಣ ಅನ್ನೋದು ಬಿಸ್ನೆಸ್ ಆಗೋಗಿದೆ, ಎಲ್ರಿಗೂ ಗೊತ್ತು. ಈಗ ನೀವೆಷ್ಟು ಎಷ್ಟಾಗ್ತಿದ್ದೀರಿ, ಒಂದು 20-30 ಖರ್ಚು ಮಾಡ್ತಿರಲ್ಲ, 30-40 50 ಆಗುತ್ತೆ ಸರ್. ಅದು ಇಲ್ಲ ಸರ್, ಮಾಡ್ತೀನಿ ನೆಕ್ಸ್ಟ್ ವಿಧಾನಸಭಾ ಎಲೆಕ್ಷನ್ ನಾನು ಮಾಡ್ತೀನಿ. ಈ ಸತಿ ನನಗೆ ಈ ಕೆಲಸಗಳು ಜಾಸ್ತಿ ಇರೋದ್ರಿಂದ, ಯಾಕಂದರೆ ಹೊಸದಾಗಿ ಪಕ್ಷ ಸ್ಥಾಪಿಸಿದ್ದೀವಿ, ಎಷ್ಟೊಂದು ಜನ ನಾಮಿನೇಷನ್ ಪ್ರಕ್ರಿಯೆಗಳಿತ್ತು, ನಾವು ಡೆಲ್ಲಿಯಿಂದ ಲಾಯರ್ ಕರೆಸಿ ಆ ಕೆಲಸಗಳೆಲ್ಲ ಇತ್ತು. ಆಮೇಲೆ ಎಲ್ಲ ಕಡೆ ಇವ್ರುಗಳ ಪ್ರಚಾರಕ್ಕೆ ಹೋಗಬೇಕಾಗಿತ್ತು. ನೆಕ್ಸ್ಟು ಇವ್ರನ್ನ ನಾನು ಫಾಲೋ ಅಪ್ ಮಾಡೋದು, ಈ ಥರದ್ದೆಲ್ಲ ಕೆಲಸಗಳಿದೆ ಸರ್. ಅದಕ್ಕೋಸ್ಕರ ಈ ಸತಿ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ನಾನು ಎಲೆಕ್ಷನ್ ಇಟ್ಕೋತೀನಿ.